ಹಲೋ ಫ್ರೆಂಡ್ಸ್, ವೆಲ್ಕಮ್ ಟು ಮೈ ಚಾನಲ್. ಸೊ ನಾನಿವತ್ತು ಎಲ್ಲರಿಗೂ ಇಷ್ಟವಾಗುವಂತಹ ಒಂದು ಡಿಶ್ ಪ್ರಿಪೇರ್ ಮಾಡ್ತಿದ್ದೀನಿ. ಅದು ಬೇರೆ ಏನಲ್ಲ, ಚಿಕನ್ ಬಿರಿಯಾನಿ. ನನಗೂ ಅಷ್ಟೇ ತುಂಬ ಫೇವ್ರೆಟ್. ಸೊ ನಾನು ಇದನ್ನು ಲಾಸ್ಟ್ ವೀಕ್ ಸಂಡೇ ಪ್ರಿಪೇರ್ ಮಾಡಿದ್ದು. ಸೊ ನಾನು ಇದನ್ನು ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಮೊದಲಿಗೆ ಚಿಕನ್ನ ತಗೋಬೇಕು. ಸೊ ಚಿಕನ್ ನೋಡ್ತಿದ್ದೀರಲ್ವ, ಸೊ ಫಸ್ಟ್ ಚೆನ್ನಾಗಿ ವಾಶ್ ಮಾಡ್ಕೊಳ್ಳಿ ವಾಟರಲ್ಲಿ 3-4 ಟೈಮ್ಸು. ಬಿಕಾಸ್ ಅಲ್ಲಿ ಕಟ್ ಮಾಡಿರ್ತಾರಲ್ವ, ಸೊ ಏನಾದರೂ ಅದು ಕಟ್ ಮಾಡಿರುವಂಥ ಗಲೀಜು ಅದು ಏನಾದರೂ ಇರುತ್ತೆ. ಸೊ ಅದರಿಂದ ಚೆನ್ನಾಗಿ ವಾಶ್ ಮಾಡ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿ ವಾಶ್ ಆದಮೇಲೆ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ದೆನ್ ಬಿರಿಯಾನಿಗೆ ಕುಕ್ ಮಾಡಬೇಕಾದಂತಹ ಸ್ಟಾರ್ಟಿಂಗ್ ಏನೇನು ಬೇಕು ಸ್ಪೈಸಸ್ ಅದೆಲ್ಲ ತೋರಿಸ್ತಾ ಇದ್ದೀನಿ ನೋಡಿ. ಆನಿಯನು, ಟೊಮೊಟೊ ಆ್ಯಂಡ್ ಬೆಳ್ಳುಳ್ಳಿ, ಜಿಂಜರ್, ಚಕ್ಕೆ, ಲವಂಗ, ಇವೆಲ್ಲನೂ, ಕೊತ್ತಂಬರಿ ಸೊಪ್ಪು ಆ್ಯಂಡ್ ಚೆನ್ನಾಗಿ ವಾಶ್ ಮಾಡಿರುವಂಥ ಚಿಕನ್ ಆ್ಯಂಡ್ ಚೆನ್ನಾಗಿ ವಾಶ್ ಮಾಡಿರುವಂಥ ರೈಸ್. ಸೊ ರೈಸ್ ಚೆನ್ನಾಗಿ ವಾಶ್ ಮಾಡ್ಕೊಳ್ಳಿ. ಫಸ್ಟು ನೀರಲ್ಲಿ ನೆನೆಸಿ ಒಂದು 10 ಮಿನಿಟ್ಸು. ಸೊ ನಿಮ್ಗೆ ಬೇಕು ಅಂದರೆ ಬಾಸ್ಮತಿ ರೈಸ್ನ ಯೂಸ್ ಮಾಡ್ಬೋದು. ಸೊ ನಾನು ನಾರ್ಮಲ್ ರೈಸ್ನ ಯೂಸ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಇದಕ್ಕೆ ನಾನು ಮಸಾಲೆ, ಚಿಕನ್ ಮಸಾಲೆ ಆ್ಯಂಡ್ ಚಿಕನ್ ಬಿರಿಯಾನಿ ಮಸಾಲೆ ಆ್ಯಂಡ್ ಗರಂ ಮಸಾಲೆ ಯೂಸ್ ಮಾಡ್ತಾಯಿದ್ದೀನಿ. ಸೊ ಫಸ್ಟ್ ನೀವು ಜಿಂಜರ್ ಪೇಸ್ಟ್ ಮಾಡ್ಕೋಬೇಕು. ಜಿಂಜರು ಒಂದು ಬೆಳ್ಳುಳ್ಳಿ ತೊಗೊಂಡು ಮಿಕ್ಸಿಯಲ್ಲಿ ಹಾಕ್ಕೊಂಡು ಚೆನ್ನಾಗಿ ಗ್ರೈಂಡ್ ಮಾಡ್ಕೋಬೇಕು. ಆಮೇಲೆ ಕುಕ್ಕರ್ ತಗೊಂಡು ಒಂದು 3-4 ಸ್ಪೂನಷ್ಟು ಆಯಿಲ್ ಹಾಕ್ಕೊಳ್ಳಿ. ಆ್ಯಂಡ್ ಎಲ್ಲ ಸ್ಪೈಸಸ್ ನಾನು ತೋರಿಸ್ನಲ್ಲ, ಚಕ್ಕೆ, ಲವಂಗ, ಲೀಫ್, ಅನಸ್ ಆ್ಯಂಡ್ ಸೊ ಇವೆಲ್ಲ ಸ್ಪೈಸಸ್ ನೋಡಿ, ಚಕ್ಕೆ ಹಾಕ್ತಿದ್ದೀನಿ. ಸೊ ಇವೆಲ್ಲ ಸ್ಪೈಸಸ್ಸು ಆಯಿಲಲ್ಲಿ ಸ್ವಲ್ಪ ಹೊತ್ತು ಚೆನ್ನಾಗಿ ಬೇಯಿಸ್ಕೋಬೇಕು. ನೋಡ್ತಿದ್ದೀರಲ್ವ, ಸೊ ಅದು ಸ್ಮೆಲ್ಲು, ಫ್ಲೇವರು ಚೆನ್ನಾಗಿ ಬರಬೇಕು. ಸೊ ಗೊತ್ತಾಗ್ಬಿಡುತ್ತೆ, ಕಲರೆಲ್ಲ ಚೇಂಜ್ ಆಗುತ್ತೆ. ಸೊ ಆಮೇಲೆ ಮೆಣಸಿನ್ಕಾಯಿನ ಆ್ಯಡ್ ಮಾಡಿ ಚೆನ್ನಾಗಿ ಕುದಿಸಿ. ಸೊ ಮೆಣಸಿನ್ಕಾಯಿ ಇಲ್ಲ ಅಂದರೆ ನೀವು ಒಣಮೆಣಸಿನ್ಕಾಯಿ, ಚಿಲ್ಲೀಸನ್ನು ಯೂಸ್ ಮಾಡ್ಬೋದು. ಆಮೇಲೆ ಆನಿಯನ್ನ ಈ ಥರ ಸ್ಲೈಸಾಗಿ ಕಟ್ ಮಾಡ್ಕೋಬೇಕು. ಬಿರಿಯಾನಿ ಆಗಿರೋದ್ರಿಂದ ನೀವು ಈ ಥರ ಸ್ಲೈಸಾಗಿ ಕಟ್ ಮಾಡಿಕೊಂಡ್ರೆ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಆ್ಯಂಡ್ ಟೊಮೊಟೊನೂ ನಾನು ಈ ಥರನೇ ಕಟ್ ಮಾಡ್ಕೊಂಡಿದ್ದೀನಿ. ಸೊ ಇದ್ರ ಜೊತೆಗೆ ಆನಿಯನ್ ಸೇರಿಸಿದ್ದೀರಲ್ಲ, ಇದನ್ನು ಚೆನ್ನಾಗಿ ಸ್ವಲ್ಪ ಕಲರ್ ಬರಬೇಕು, ಬ್ರೌನ್, ಅಲ್ಲಿವರೆಗೂ ಮಿಕ್ಸಪ್ ಮಾಡಿ. ಚೆನ್ನಾಗಿ ಗೊತ್ತಾಗ್ಬಿಡುತ್ತೆ, ಮಿಕ್ಸಪ್ ಕೊಡ್ತಾ ಇರುವಾಗಲೇ ಗೊತ್ತಾಗ್ಬಿಡುತ್ತೆ, ಕಲರ್ ಚೇಂಜ್ ಆಗ್ತಾ ಬರುತ್ತೆ. ಒಂದು 2-3 ಮಿನಿಟ್ಸಲ್ಲಿ ಬಂದುಬಿಡುತ್ತೆ. ಸೊ ನೀವು ಫ್ಲೇಮ್ನ ಮೀಡಿಯಮ್ ಆರ್ ಹೆವಿ ಫ್ಲೇಮ್ ಇಟ್ಟೆ ಮಾಡ್ಕೊಳ್ಳಿ. ತುಂಬ ಸ್ಲೋ ಇಟ್ಟರೆ ಏನಾಗುತ್ತೆ ಅಂದರೆ ಬೇಯಲ್ಲ. ಸೊ ಫುಲ್ ಫ್ಲೇಮಲ್ಲೇ ಇಟ್ಟು ಬೇಯಿಸ್ಕೊಳ್ಳಿ ಚೆನ್ನಾಗಿ, ಓಕೆನಾ. ಸೊ ಹಿಂಗೆ ಮಿಕ್ಸ್ ಮಾಡ್ತಾ ಇರಬೇಕು, ಇಲ್ಲಾಂದರೆ ಸೀದೋಗ್ಬಿಡುತ್ತೆ ಗಾಯ್ಸ್, ಓಕೆನಾ. ಈ ಥರ ಮಿಕ್ಸ್ ಕೊಡ್ತಾ ಇರಬೇಕು. ಸೊ ಕಲರ್ ಚೇಂಜ್ ಆಯಿತು. ಸೊ ನಾನು ಅರಿಶಿನ ಸ್ವಲ್ಪ ಆ್ಯಡ್ ಮಾಡಿಕೊಂಡೆ, ಒಂಚೂರು, ಓಕೆನಾ, ಒಂದು 1/4 ಸ್ಪೂನಷ್ಟು ಆ್ಯಡ್ ಮಾಡಿಕೊಂಡೆ. ಆಮೇಲೆ ಈ ಥರ ಮಿಕ್ಸಪ್ ಕೊಡ್ತಾ ಇದ್ದೀನಿ. ಸೊ ಗೈಸ್, ನಾನು ಆಮೇಲೆ ಜಿಂಜರ್ ಆ್ಯಂಡ್ ಗಾರ್ಲಿಕ್ ಪೇಸ್ಟ್ ಮಾಡಿದ್ನಲ್ಲ, ಅದನ್ನು ಇದರ ಜೊತೆಗೆ ಆ್ಯಡ್ ಮಾಡಿ ಮಿಕ್ಸಪ್ ಮಾಡ್ತಾಯಿದ್ದೀನಿ. ಸೊ ನಾನು ಈ ಥರ ಪ್ರೊಸೀಜರಲ್ಲಿ ಮಾಡ್ತಾಯಿದ್ದೀನಿ. ಸೊ ನಿಮ್ಮೆಲ್ಲರಿಗೂ ಇಷ್ಟ ಆದರೆ ಇದೇ ಥರ ಪ್ರಿಪೇರ್ ಮಾಡ್ಕೊಳ್ಳಿ. ಸೊ ಒಬ್ಬೊಬ್ಬರು ಒಂದೊಂದು ಥರ ಸ್ಟೈಲಲ್ಲಿ ಪ್ರಿಪೇರ್ ಮಾಡ್ತಾರೆ. ಸೊ ನಾನು ಈ ಥರ ನನ್ನ ಸ್ಟೈಲಲ್ಲಿ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಸೊ ನಿಮ್ಗೆ ಇಷ್ಟ ಆದರೆ ನೀವು ಇದೇ ಥರ ಪ್ರಿಪೇರ್ ಮಾಡ್ಕೊಳ್ಳಿ. ಆಮೇಲೆ ಜಿಂಜರ್ ಮತ್ತು ಗಾರ್ಲಿಕ್ ಪೇಸ್ಟ್ನ ಮಾಡಿ ಸ್ವಲ್ಪ ಹೊತ್ತು ಅದು ಘಮ ಘಮ ಅಂತ ಸ್ಮೆಲ್ ಬರುತ್ತೆ. ಆಮೇಲೆ ನಾವು ಕಟ್ ಮಾಡಿರ್ತೀವಲ್ಲ ಟೊಮೊಟೊನ ಆ್ಯಡ್ ಮಾಡ್ಕೊಳ್ಳಿ.
ಓಕೆ. ಸೊ ಚೆನ್ನಾಗಿ ಆನಿಯನ್ ಜೊತೆಗೆ ಜಿಂಜರ್ ಆ್ಯಂಡ್ ಗಾರ್ಲಿಕ್ಕು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಘಮ ಘಮ ಅಂತ ಸ್ಮೆಲ್ ಬರುತ್ತೆ. ಒಂದು 1 to 2 ಮಿನಿಟ್ಸ್ ಚೆನ್ನಾಗಿ ಬೇಯಿಸ್ಕೋಬೇಕು. ಆಮೇಲೆ ಟೊಮೊಟೊನ ಆ್ಯಡ್ ಮಾಡಿ ಮಿಕ್ಸಪ್ ಮಾಡಿ, ಇದನ್ನು ಅಷ್ಟೇ ಸ್ಲೈಸ್ ಆಗಿ ಕಟ್ ಮಾಡಬೇಕು. ಬಿರಿಯಾನಿಗೆ ಅಷ್ಟೇ ಆನಿಯನ್ನು ಮತ್ತು ಟೊಮೊಟೊನ ಸ್ಲೈಸಾಗಿ ಕಟ್ ಮಾಡಿ ಹಾಕಿದ್ರೇ ಒಂಥರ ಬಿರಿಯಾನಿ ಅಂತ ಅನಿಸೋದು. ಒಬ್ಬೊಬ್ಬರು ಹೇಳ್ತಾರೆ ಆ ಥರ ಕಟ್ ಮಾಡಿದ್ರೆ ಇಟ್ಸ್ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ ಅಂತ. ಸೊ ಅದಕ್ಕೆ ನಾನು ಆ ಥರನೇ ಕಟ್ ಮಾಡಿದ್ದೀನಿ. ಸೊ ಒಂದೊಂದು ಡಿಶ್ಗೆ ಒಂದೊಂದು ಥರ ವೇ ಆಫ್ ಕಟ್ಟಿಂಗ್ ಇರುತ್ತೆ. ಸೊ ಕಟ್ ಮಾಡೋದ್ರಿಂದನೂ ಟೇಸ್ಟ್ ಅನ್ನೋದು ಇನ್ಕ್ರೀಸ್ ಆಗುತ್ತೆ ಅಂತ ಹೇಳ್ತಾರೆ. ಸೊ ಅದಕ್ಕೆ ಬಿರಿಯಾನಿಗೆ ಇದೇ ಥರ ಕಟ್ ಮಾಡ್ಕೋಬೇಕಂತ ಕಟ್ ಮಾಡ್ಕೊಂಡಿದ್ದೀನಿ. ನೀವು ಅದೇ ಥರ ಫಾಲೋ ಆಗಿ. ಆಮೇಲೆ ನಾನು ಚಿಕನ್ನ ಚೆನ್ನಾಗಿ ವಾಶ್ ಮಾಡಿದ್ದೀನಲ್ವ, ಅದನ್ನು ಆ್ಯಡ್ ಮಾಡ್ತಾಯಿದ್ದೀನಿ ಆ್ಯಂಡ್ ಈ ಥರ ಮಿಕ್ಸಪ್ ಮಾಡ್ತಾಯಿದ್ದೀನಿ. ಸೊ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡಿ ನೀರು ಬಿಟ್ಕೊಳ್ತೆ. ಓಕೆನಾ? ಚಿಕನ್ನು ಅಲ್ಲಿವರೆಗೂ ನೀವು ಬಿಡಬೇಕು. ಒಂದು 2 to 5 ಮಿನಿಟ್ಸ್ ಒಳಗಡೆ ಚೆನ್ನಾಗಿ ಈ ಥರ ಬೇಯಿಸ್ಕೊಳ್ಳಿ. ಅದು ಚೆನ್ನಾಗಿ ಬೆಂದು ನೀರು ಬಿಟ್ಕೊಳ್ಳುತ್ತೆ. ಅಲ್ಲಿವರೆಗೂ ನೀವು ಬಿಡಿ. ನೋಡ್ತಾ ಇದ್ದೀರಲ್ವ, ಅದಕ್ಕೆ ನೀರು ಬಿಟ್ಕೊಳ್ಳುತ್ತೆ. ಸೊ ಜಸ್ಟ್ ನೀವು ಮಿಕ್ಸಪ್ ಮಾಡ್ತಾರೆ, ಇಲ್ಲಾಂದರೆ ಸೀದೋಗುತ್ತೆ. ಸೊ ಮಿಕ್ಸಪ್ ಈ ಥರ ಮಾಡ್ತಾ ಇರಬೇಕು. ಒಂದು 10 ಮಿನಿಟ್ಸ್ 5 to 10 ಮಿನಿಟ್ಸ್ ಅಷ್ಟು ಈ ಥರ ಚೆನ್ನಾಗಿ ಬೇಯಿಸ್ಕೊಳ್ಳಿ ಚಿಕನ್ನ. ಓಕೆ. ಚಿಕನ್ ಬಿರಿಯಾನಿ ಅಂದರೆ ಯಾರಿಗೂ ಇಷ್ಟ ಇಲ್ಲ ಅಲ್ವಾ? ಎಲ್ಲರಿಗೂ ಫೇವ್ರೆಟ್. ನನಗಂತೂ ತುಂಬಾ ಇಷ್ಟ. ಸೊ ಅದಕ್ಕಂತಲೇ ನಾನು ಪ್ರಿಪೇರ್ ಮಾಡ್ತಾಯಿದ್ದೀನಿ ಚೆನ್ನಾಗಿ ತಿನ್ನೋಣ ಅಂತ. ಸೊ ನೋಡಿ ಗೈಸ್, ಎಷ್ಟು ಚೆನ್ನಾಗಿ ಬರ್ತಾಯಿದೆಲ್ಲ, ನೀರು ಬಿಟ್ಕೊತಾ ಇದೆ. ಆ್ಯಂಡ್ ನಾನು ಮಸಾಲೆನ ಆ್ಯಡ್ ಮಾಡ್ತಾಯಿದ್ದೀನಿ. ಬಿರಿಯಾನಿ ಮಸಾಲೆ ಆ್ಯಂಡ್ ಚಿಕನ್ ಮಸಾಲೆ ಆ್ಯಂಡ್ ಗರಂ ಮಸಾಲೆ ಒಟ್ಟಿಗೆ ಒಂದೇ ಸತಿ ಸೇರಿಸಿ ಮಿಕ್ಸ್ ಮಾಡ್ತಾ ಇದ್ದೀನಿ. ನೋಡ್ತಿದ್ದೀರಲ್ವ? ದೆನ್ ಮೊಸರೊಂದು ಅರ್ಧ ಕಪ್ಪಷ್ಟು ಆ್ಯಡ್ ಮಾಡಿ. ಬಟರ್ ಏನಾದರೂ ಇದ್ದರೆ ಒಂದು ಚೂರು ಹಾಕಿ ಚೆನ್ನಾಗಿರುತ್ತೆ. ಸೊ ನಾನು ಇಲ್ಲಿ ತೋರಿಸಿಲ್ಲ, ಬಟ್ ಇದ್ದರೆ ಹಾಕ್ಕೊಳ್ಳಿ, ಇಲ್ಲ ಅಂದರೆ ನೋ ಪ್ರಾಬ್ಲಮ್. ನೋಡ್ತಿದ್ರಲ್ವ? ಸೊ ಸ್ವಲ್ಪ ನೀರು ಹಾಕಿ ಒಂದು 4 to 5 ಗ್ಲಾಸಸ್ ಅಷ್ಟು ವಾಟರ್ ಹಾಕಿ ಚೆನ್ನಾಗಿ ಬೇಯಲಿ. ಓಕೆನಾ? ಒಂದು ಕುದಿ 2 ಕುದಿ ಬರಬೇಕು, ಅಲ್ಲಿ ತನಕ ಬಿಡಬೇಕು. ಓಕೆನಾ? ಟೇಸ್ಟಿಗೆ ತಕ್ಕಷ್ಟು ಉಪ್ಪನ್ನು ಆ್ಯಡ್ ಮಾಡಿ. ಆಮೇಲೆ ರೈಸ್ ನಾವು ಆಲ್ರೆಡಿ ವಾಶ್ ಮಾಡ್ಕೊಂಡಿದ್ದೀವಲ್ಲ, ಅದನ್ನು ಆ್ಯಡ್ ಮಾಡ್ಕೊಳ್ಳಿ ಆ್ಯಂಡ್ ಈ ಥರ ಮಿಕ್ಸ್ ಮಾಡಿ. ಓಕೆ. ಒಂದು 2 ಸ್ಪೂನಷ್ಟು ನಾನು ತುಪ್ಪನೂ ಆ್ಯಡ್ ಮಾಡಿದೆ. ಲಾಸ್ಟಲ್ಲಿ ಕಸ್ತೂರಿ ಮೆಹತಿ ಆರ್ ಕೊತ್ತಂಬರಿ ಸೊಪ್ಪು ಏನಾದರೂ ಇದ್ದರೆ ಆ್ಯಡ್ ಮಾಡಿ. ಆ್ಯಂಡ್ ಸ್ವಲ್ಪ ಟೇಸ್ಟೂ ಮಾಡಿ, ಉಪ್ಪು ಆ್ಯಂಡ್ ಖಾರ ಸರಿ ಇದೆಯಾ ಇಲ್ವಾ ಅಂತ. ಇಲ್ಲಾಂದರೆ ಲಾಸ್ಟಲ್ಲಿ ನೀವು ಖಾರ ಪುಡಿ ಏನಾದರೂ ಇದ್ದರೆ ಆ್ಯಡ್ ಮಾಡ್ಕೊಳ್ಳಿ, ನೋ ಪ್ರಾಬ್ಲಮ್. ಓಕೆನಾ? ಆಮೇಲೆ ಕುಕ್ಕರ್ ಮುಚ್ಚಳನ ಮುಚ್ಕೊಳ್ಳಿ. ಆಮೇಲೆ ಒಂದು 2 or 3 ವಿಸಿಲ್ ಬಂದರೆ ಸಾಕು, ಆಗಿಬಿಡುತ್ತೆ ಈಸಿಯಾಗಿ. ನೋಡ್ತಿದ್ದೀರಲ್ವಾ? ಸೊ ನಾನು ಓಪನ್ ಮಾಡಿ ನೋಡಿದೆ. ಸೊ ಈಸಿಯಾಗಿ ಆಗಿಬಿಟ್ಟಿದೆ. ವಿಸಿಲ್ ಕುಗ್ಸೋದು ನಾನು ತೋರಿಸಿಲ್ಲ. ಓಕೆ. ನೋಡಿ, ಮಿಕ್ಸ್ ಮಾಡ್ತಾಯಿದ್ದೀನಿ, ಈಸಿಯಾಗಿ ಆಗೋಯ್ತು. ನೋಡ್ತಿದ್ರಲ್ವ? ಒಂದು ಸ್ವಲ್ಪ ಮಸಾಲೆ ಎಲ್ಲ ಮೇಲೆ ಬಂದಿರುತ್ತೆ. ಸ್ವಲ್ಪ ಎಲ್ಲ ಮಿಕ್ಸಪ್ ಮಾಡಿ ನೀಟಾಗಿ ಈ ಥರ ನಿಧಾನಾಗಿ ಮಿಕ್ಸಪ್ ಮಾಡಿ. ಸೊ ನೀವು ಕುಕ್ಕರ್ ಓಪನ್ ಮಾಡಿದ ತಕ್ಷಣ ತುಂಬ ಫಾಸ್ಟಾಗಿ ಇದು ಮಾಡೋಕ್ಕೆ ಹೋಗ್ಬಿಡಿ. ಒಂದು 5 to 10 ಮಿನಿಟ್ಸ್ ಆರಕ್ಕೆ ಬಿಟ್ಬಿಡಿ. ಆಮೇಲೆ ಆರಾಮಾಗಿ ಮಿಕ್ಸಪ್ ಮಾಡಿ, ಇಲ್ಲಾಂದರೆ ಅದು ಒಂಥರ ಗಂಜಿ ಥರ ಆಗಿಬಿಡುತ್ತೆ. ಸೊ ಚೆನ್ನಾಗಿರಲ್ಲ ಗೈಸ್. ಸೊ ಇದಕ್ಕೆ ಬಾಸ್ಮತಿ ರೈಸು ಚೆನ್ನಾಗಿರುತ್ತೆ ತುಂಬ. ಸೊ ನಾನು ನಾರ್ಮಲ್ ರೈಸ್ನೇ ಯೂಸ್ ಮಾಡಿದ್ದೀನಿ. ನೋಡ್ತಿದ್ದೀರಲ್ವ? ಸೊ ಚೆನ್ನಾಗಿ ಬಂತು. ಸೊ ತುಂಬ ಟೇಸ್ಟಿಯಾಗಿತ್ತು. ನನಗಂತೂ ಮೌತ್ ವಾಟ್ರಿಂಗ್ ಚೆನ್ನಾಗಾಯಿತು, ಬಿಕಾಸ್ ಅಷ್ಟು ಟೇಸ್ಟಿಯಾಗಿತ್ತು. ಸೊ ನೀವು ಇದೇ ಥರ ಮಾಡ್ಕೊಳ್ಳಿ, ತಿನ್ನಿ. ಸೊ
ನಿಮ್ಗೆ ಇಷ್ಟ ಆದರೆ ನನ್ನ ಬಿರಿಯಾನಿಗೆ ಒಂದು ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಎಲ್ಲರಿಗೂ ಶೇರ್ ಮಾಡಿ. ನನಗೆ ಇದೇ ಥರ ಎನ್ಕರೇಜ್ ಮಾಡ್ತಾಯಿರಿ. ಸೊ ಈ ಥರ ಪ್ಲೇಟ್ಗೆ ನಾನು ಎಲ್ಲ ಆದಮೇಲೆ ಈ ಥರ ಸರ್ವ್ ಮಾಡ್ಕೊತಾ ಇದ್ದೀನಿ. ಆ್ಯಂಡ್ ಒಂಥರ ಸ್ವಲ್ಪ ಲುಕ್ ಚೆನ್ನಾಗಿ ಬರೋಕ್ಕೆ ಪ್ರೆಸೆಂಟೇಷನ್ ಕೂಡ ಮಾಡಿದ್ದೀನಿ ನೋಡಿ ವಿಡಿಯೋಗೋಸ್ಕರ. ಸೊ ಚೆನ್ನಾಗಿದೆ ಅಲ್ವಾ? ಸೊ ರುಚಿಯಾಗಿತ್ತು. ನಾನಂತೂ ಚೆನ್ನಾಗಿ ತಿಂದೆ, ಟೇಸ್ಟಿಯಾಗಿ. ನನ್ನ ಫೇವ್ರೆಟ್ ಅಂತೂ ಚಿಕನ್ ಬಿರಿಯಾನಿ ಅಲ್ವಾ? ಸೊ ಥ್ಯಾಂಕ್ ಯು ಸೋ ಮಚ್ ಗಾಯ್ಸ್ ಫಾರ್ ವಾಚಿಂಗ್ ಮೈ ವಿಡಿಯೋ. ಫಾರ್ ಮೋರ್ ವಿಡಿಯೋಸ್ subscribe my channel, like, share, subscribe. Thank you so much guys.